ಸರ್ವರಿಗೂ ನಮಸ್ಕಾರ. ಭುವನೇಶ್ವರಿ ತಾಯಿ ಕರ್ನಾಟಕ ಸಿಂಹರತ್ನ ಸಿಂಹಾಸನಾಧೀಶ್ವರಿ ಅವರ ಆರಾಧನೆಗಳನ್ನೇ ಮರೆತು ಬಿಟ್ಟಿದ್ದೀವಿ ನಾವು. ಮತ್ತು ಭುವನೇಶ್ವರಿ ಅಂದರೆ ಪ್ರಕೃತಾಂಬಿಕೆ. ಪ್ರಕೃತಿ ಇದ್ರೇ ನಾವು ಸಮಸ್ತ ದೇವಾನುದೇವತೆಗಳ ಆರಾಧನೆಯನ್ನು ಮುಗಿದ ನಂತರವೂ ಭುವನೇಶ್ವರಿ ಆರಾಧನೆ ಇದ್ದೇ ಇರುತ್ತೆ. ಮತ್ತು ಎಲ್ಲ ಸ್ತೋತ್ರದಲ್ಲಿ, ಹೆಣ್ಣುದೇವರ ಸ್ತೋತ್ರದಲ್ಲಿ ಭುವನೇಶ್ವರಿ ತಾಯಿ ಬರಲೇಬೇಕು. ಇವತ್ತು ಅಂತಹ ತಾಯಿ ಆರಾಧನೆ ಮಾಡೋದನ್ನೇ ನಾವು ನಿಲ್ಲಿಸ್ಬಿಟ್ಟಿದ್ದೀವಿ. ಕರ್ನಾಟಕ ರಾಜ್ಯೋತ್ಸವ ಮಾಡ್ತೀವಿ, ಆದರೆ ಒಂದು ಭುವನೇಶ್ವರಿ ತಾಯಿಯನ್ನು ನೆನೆಸ್ಕೊಳ್ಳೋದಿಲ್ಲ. ಪ್ರಕೃತಾಂಬಿಕೆ ಪೂಜೆಯನ್ನು ಮಾಡ್ತೀವಿ, ಭುವನೇಶ್ವರಿ ತಾಯಿಯನ್ನು ನೆನೆಸ್ಕೊಳ್ಳೋದಿಲ್ಲ. ದಯವಿಟ್ಟು ಭಕ್ತ ಮಾಸ್ಟರೇ, ಭುವನೇಶ್ವರಿ ತಾಯಿಯ ಆರಾಧನೆ ಮಾಡೋದನ್ನು, ಭುವನೇಶ್ವರಿ ತಾಯಿಯ ಪೂಜಾ ಪುನಸ್ಕಾರಗಳ ಬಗ್ಗೆ ಹೆಚ್ಚಾಗಿ ತಿಳ್ಕೊಳ್ಳಿ. ಮತ್ತು ಆ ತಾಯಿಯ ಕೃಪಾ ಕಟಾಕ್ಷದಿಂದ ಸರ್ವರಿಗೂ ಸನ್ಮಂಗಳವಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಪ್ರಕೃತಾಂಬಿಕೆಯ ಆಶೀರ್ವಾದ ನಮ್ಮ ಸಮಸ್ತ ಭೂಮಂಡಲದ ಪ್ರಜೆಯರೆಲ್ಲರ ಮೇಲೂ ಇರಲಿ. ಈಕೆ ಇವತ್ತಿನ ದಿವಸ ಆಕೆ ಮುನಿಸ್ಕೊಂಡಿರೋದ್ರಿಂದನೇ ಪ್ರಕೃತಿಗೆ ನಮ್ಗೆ ಏನೇನೋ ತೊಂದರೆಗಳಾಗ್ತಿದೆಯೋ. ದಯವಿಟ್ಟು ಭುವನೇಶ್ವರಿ ಅಮ್ಮನವರ ಆರಾಧನೆ ಮಾಡುವುದನ್ನು ಸ್ವಲ್ಪ ಭಕ್ತ ಮಾಸ್ಟರು ತಲೆಗೆ ಹಾಕ್ಕೋಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೀವಿ. ಪ್ರಕೃತಾಂಬಿಕೆ ದಿನವರಣೆ ಕಾಲವರಣೆಯ ಮೋಕ್ಷಾರ್ಥನಾಥಾರಿಕೆ ಅಷ್ಟಾಕ್ಷರ ವೈಭವದ್ವಿಗಂಧ ಕುಂಕುಮಾಂಗಿತೇಶ್ವರಿ ಹಿರಣ್ಯರೂಪಾವಲ್ಲಭದ್ವಿಗಂಧಸ್ಯ ಸಮಸ್ತವಿಶ್ವಾಂಗರದ್ವಿಗಂಧಸ್ಯ ಪುರುಷೋತ್ತಮನೇತ್ರ ವೈಭಾಗ